गुड आफ्टरनून चिल्ड्रंस, नोड़ी इवग नहीं नोड़ता इतु फिफ्थ स्टैंडर्ड टेक्स्ट बुक अल्वा इवग निम्हे क्लास है सो इत तुली कन्नड अंत पाठद द्वितीय कन्नड भाषा पाठ्यपुस्तक ऐदने तरगति अंत ओपन मोड़ू टेक्स्ट बुक ನೋಡಿ ಇದು ನಿಮ್ಮ ಪೂರ್ವ ಸಿದ್ಧತಾ ಪಾಠಗಳು ಭಾಗ 1 ನಲ್ಲಿ ಇರುವಂತದ್ದು ಪೂರ್ವ ಸಿದ್ಧತಾ ಪಾಠಗಳು ಇದರಲ್ಲಿ 5 ಪಾಠಗಳಿದ್ದಾವೆ ಚುಕ್ಕಿ ಸೇರಿಸು ಚಿತ್ರ ರಚಿಸು ನಿಮ್ಮತ್ರ ಟೆಕ್ಸ್ಟ್ ಬುಕ್ ಇದೆ ಓಪನ್ ಮಾಡಿ ನೀವೇ ನೋಡಿ ಇದು ನಿಮಗೆ ಅಷ್ಟು ಕ್ಲಾರಿಟಿ ಆಗಿ ಕಾಣಿಸಲ್ಲ ಸೋ ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಮತ್ತೆ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓಪನ್ ಮಾಡಿ ಪೇಜ್ ನಂಬರ್ 10 ನಲ್ಲಿ ಇದೆ ನೋಡಿ ಚಿತ್ರ ಸೇರಿಸು ಸಾರಿ ಚುಕ್ಕಿ ಸೇರಿಸು ಚಿತ್ರ ರಚಿಸು ಅಪಾಯದಿಂದ ಪಾರಾದ ಪಾರಿವಾಳಗಳು ಗುರುವಾದ ಜೇಡರಹುಳು ಆಸೆ ಮತ್ತೆ ಗಾಳಿಪಟ ಇದಿಷ್ಟು ನಿಮಗೆ ಪೂರ್ವ ಸಿದ್ಧತಾ ಪಾಠಗಳು ಅಂತ ಬರುತ್ತೆ ನಾವು ಇಂಗ್ಲಿಷ್ ಅಲ್ಲಿ ಬ್ರಿಡ್ಜ್ ಕೋರ್ಸ್ ಅಂತ ಕರೀತೀವಲ್ಲ ಅದು ಸೋ ಹಳೆ ಹಿಂದಿನ ಕ್ಲಾಸ್ ಅಲ್ಲಿ ನೀವು ಹಳೆ ಪಾಠಗಳು ಏನು ಕಲ್ತಿರ್ತೀರಾ ಆ ಪಾಠಗಳು ಹೊಸ ಪಾಠಗಳನ್ನ ಕಲಿಯೋದಕ್ಕೆ ಟಚ್ ಇರಲಿ ಅನ್ನೋದಕ್ಕೋಸ್ಕರ ಇದನ್ನ ಕೊಟ್ಟಿರ್ತಾರೆ ಈಗ ನಮಗೆ ತುಂಬಾ ಸಮಯದ ಅಭಾವ ಇರೋದ್ರಿಂದ ನಾನು ಇಲ್ಲಿರುವಂತ 5 ಪೂರ್ವ ಸಿದ್ಧತಾ ಪಾಠಗಳನ್ನು ನಾನು ಕಲಿಸಲ್ಲ ನಿಮಗೆ ಒಂದು ಅಥವಾ ಎರಡು ಕಲಿಸ್ಬಿಟ್ಟು ನಮ್ಮ ಸಿಲೆಬಸ್ ಇರೋದು ಅಂದ್ರೆ ನೀವು 5ನೇ ಕ್ಲಾಸಿಗೆ ಕಲಿಬೇಕಾಗಿರುವಂತ ಸಿಲೆಬಸ್ ಇರೋದು ಭಾಗ 2 ಗದ್ಯ ಪದ್ಯ ಪಾಠಗಳು ಅಂತ ಇದೆಯಲ್ಲ ಇಲ್ಲಿಂದ ನೀವು ಕಲಿಬೇಕು ಅದರಲ್ಲಿ ಮೊದಲನೇ ಪಾಠ ಬಂದು ನನ್ನ ದೇಶ ನನ್ನ ಜನ ಅನ್ನುವಂತ ಒಂದು ಗದ್ಯ ಇದೆ ಕಾಣಿಸ್ತಾ ಇದೆ ಅಲ್ಲ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ ನೋಡ್ತಾ ಇರಿ ನನ್ನ ವಾಯ್ಸ್ ಕೇಳಿಸ್ಕೊತಾ ಇರಿ ನಿಮಗೆ ಗೊತ್ತಾಗುತ್ತೆ ಸೋ ಇವಾಗ ನಿಮ್ಮ ಪಾಠಗಳು 5ನೇ ತರಗತಿ ಪಾಠಗಳು ಪ್ರಾರಂಭ ಆಗೋದು ಭಾಗ 2 ಗದ್ಯ ಪದ್ಯ ಪಾಠಗಳು ಅಲ್ಲಿಂದ ಕೆಳಗೆ ಫುಲ್ ಎಲ್ಲ ಪಾಠಕ ಪೂರಕ ಓದು ಸಹ ನಿಮಗೆ ಆಡ್ ಆಗುತ್ತೆ ಇವಾಗ ನಾವು ಮೊದಲನೇ ಪೇಜ್ ತೆಗೀರಿ ಚಿತ್ರ ಒಂದು ಪೇಜ್ ನಂಬರ್ 1 ಕಾಣಿಸ್ತಿದೆಯಲ್ಲ ಭಾಗ 1 ಪೂರ್ವ ಸಿದ್ಧತಾ ಪಾಠಗಳು ಚುಕ್ಕಿ ಸೇರಿಸು ಚಿತ್ರ ರಚಿಸು ಇದರಲ್ಲಿ ಲೆಫ್ಟ್ ಸೈಡ್ ಎಡಭಾಗದಲ್ಲಿ 3 ಚಿತ್ರಗಳು ಕೊಟ್ಟಿದ್ದಾರೆ ಬಲಭಾಗದಲ್ಲಿ ಡಾಟ್ಗಳು ಕೊಟ್ಟಿದ್ದಾರೆ ಸೊ ಎಡಭಾಗದಲ್ಲಿ ಚಿತ್ರ ಯಾವ ಥರ ಇದೆಯೋ ಅದೇ ಥರ ನೀವು ಚುಕ್ಕಿಗಳನ್ನ ಸೇರಿಸಿ ಆ ಬಲಭಾಗದಲ್ಲಿ ಅದೇ ಥರದೇ ಚಿತ್ರನ ನೀವು ಇಲ್ಲೊಂದು ರಂಗೋಲಿ ಇದೆ ಎರಡನೇದು ಪಕ್ಷಿ ಇದೆ ಮೂರನೇದಾಗಿ ಆನೆ ಇದೆ ಸೊ ನೀವು ಅದೇ ಥರ ನೀವು ಇಲ್ಲಿ ಚುಕ್ಕಿನ ಜಾಯಿಂಟ್ ಮಾಡಿ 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 ಸೇರಿಸಿ ಚಿತ್ರನ ರಚಿಸಬೇಕು ಇದಿವತ್ತೇ ನೀವು ಮಾಡಬೇಕು ಇವಾಗೇನು ಮಾಡೋದು ಬೇಡ ಇವಾಗ ಪಾಠ ಕೇಳಿಸ್ಕೊಳ್ಳಿ ಸೊ ನನ್ನ ಕ್ಲಾಸ್ ಮುಗಿದ ಮೇಲೆ ನಿರ್ಧಾರಕ್ಕೆ ಇದನ್ನು ಮಾಡಿ ಮುಗಿಸಿ ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ತೆಗಿರಿ ನೆಕ್ಸ್ಟ್ ಪೇಜಲ್ಲಿ ಒಂದು ಸ್ಟೋರಿ ಇದೆ ಅಪಾಯದಿಂದ ಪಾರಾದ ಪಾರಿವಾಳಗಳು ಅಂತ ಈ ಕಥೆನ ನಾನು ಇವಾಗ ಮೊದಲು ಟೆಕ್ಸ್ಟ್ ಬುಕ್ನ ಓದ್ತೀನಿ ನಾನು ಓದೋದನ್ನು ನೀವು ಕೇಳಿಸ್ಕೊಂಡು ಬೆರಳಿಟ್ಕೊಂಡು ಕೇಳಿಸ್ಕೊಳ್ಳಿ ಆಮೇಲೆ ನಾನು ಸ್ಟೋರಿನ ಎಕ್ಸ್ಪ್ಲೇನ್ ಮಾಡ್ತೀನಿ ಓಕೆ ಬೇಡನೊಬ್ಬ ಪಕ್ಷಿಗಳನ್ನು ಹಿಡಿಯಲು ಕಾಳು ಹಾಕಿ ಬಲೆ ಅರಡಿದ್ದನು ಕಾಳಿನ ಆಸೆಗಾಗಿ ಪಾರಿವಾಳಗಳು ಪುರ್ ಎಂದು ಹಾರಿ ಬಂದವು ಅವು ಕಾಳು ತಿನ್ನುತ್ತಾ ತಿನ್ನುತ್ತಾ ಬಲೆಯಲ್ಲಿ ಸಿಕ್ಕಿಕೊಂಡವು ಪಾರಿವಾಳಗಳು ಬಲೆಯಿಂದ ಬಿಡಿಸಿಕೊಳ್ಳಲು ಎಣಗಾಡಿದವು ಆದರೆ ಸಾಧ್ಯವಾಗಲಿಲ್ಲ ಅದೇ ಸಮಯಕ್ಕೆ ಕಾಗೆಯೊಂದು ಅದೇ ದಾರಿಯಲ್ಲಿ ಹಾರಿ ಹೋಗುತ್ತಿತ್ತು ಅದು ಬಲೆಗೆ ಸಿಕ್ಕಿ ಬಿದ್ದಿದ್ದ ಪಾರಿವಾಳಗಳನ್ನು ನೋಡಿ ಮರುಗಿತು ಪಾರಿವಾಳಗಳು ಕಾಗೆಯ ಸಹಾಯ ಬೇಡಿದವು ಕಾಗೆ ಅವುಗಳಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಲ್ಲರೂ ಕೂಡಿ ಒಮ್ಮೆಲೆ ಹಾರಿಬಿಡಿ ಎಂದು ಹುರಿದುಂಬಿಸಿತು ಪಾರಿವಾಳಗಳು ಪ್ರಯತ್ನ ಮಾಡಿ ಒಮ್ಮೆಲೆ ಬಲೆ ಸಹಿತ ಮೇಲೆ ಹಾರಿದವು ನೆಕ್ಸ್ಟ್ ಪೇಜು ಪಾರಿವಾಳಗಳು ಬಲೆ ಸಹಿತ ಬೆಟ್ಟದ ಸಮೀಪ ಇಳಿದವು ಇಲಿಗಳ ಸಹಾಯ ಬೇಡಿದವು ಇಲಿಗಳು ತಮ್ಮ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಿ ಹೀಗೆ ಪಾರಿವಾಳಗಳು ಅಪಾಯದಿಂದ ಪಾರಾದವು ಅವುಗಳು ಕಾಗೆ ಮತ್ತು ಇಲಿಗಳಿಗೆ ಧನ್ಯವಾದ ಹೇಳಿ ಸುಮ್ಮನೆ ಹೋದವು ನೀತಿ ಒಗ್ಗಟ್ಟಿನಲ್ಲಿ ಬಲವಿದೆ ಮತ್ತು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡು ಗೊತ್ತಾಯ್ತಲ್ಲ ತೆಗಿರಿ ಮತ್ತೆ ಇದೇ ಪಾಠ ಈ ಕಡೆ ಸ್ಟೋರಿ ಏನಾದರೂ ನಿಮಗೆ ಸ್ಟೋರಿ ಕೇಳಿಸ್ಕೊಂಡ ಮೇಲೆ ಅರ್ಥ ಆಯ್ತಾ ಸ್ವಲ್ಪ ಆದರೂ ಅರ್ಥ ಆಗಿರಬೇಕು ಆಮೇಲೆ ಇವಾಗ ನಾನು ಕ್ಲಾಸಲ್ಲಿ ರೆಗ್ಯುಲರಾಗಿ ಪಾಠ ನಾನು ಓದಿದ ಮೇಲೆ ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರನೂ ಓದಿಸಿ ಅದಾದ ನಂತರ ನಾನು ನಿಮಗೆ ಪಾಠದ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೆ ಬಟ್ ಇವಾಗ ನೀವು ಮನೇಲಿರೋದ್ರಿಂದ ನಾನು ನಿಮ್ಮ ಕೈಯಲ್ಲಿ ಓದಿಸೋದಕ್ಕೆ ಆಗಲ್ಲ ಸೊ ಅದಕ್ಕೆ ನೀವು
ನೀವೆಲ್ಲರೂ ಮನೆಯಲ್ಲಿ ಎರಡು ಸಲ ಇವತ್ತು ಇದೇ ಪಾಠನ ಓದಬೇಕು ಕನ್ನಡನ ನಿಮ್ಮ ಪೇರೆಂಟ್ಸ್ ಹತ್ರ ಸಹಾಯ ತಗೊಂಡು ಕಷ್ಟ ಆಗಿರೋಂಥ ಪದಗಳನ್ನ ಹೇಳಿಸ್ಕೊಂಡು ನಿಮ್ಮ ಪೇರೆಂಟ್ಸ್ ಸಹಾಯದಿಂದ ನೀವು ಅಟ್ಲೀಸ್ಟ್ ಮಿನಿಮಮ್ ಟೂ ಟೈಮ್ಸ್ ಆದರೂ ಈ ಪಾಠನ ಓದಬೇಕು ಓಕೆ ಕನ್ನಡ ಓದಿದ್ರೆ ಮಾತ್ರನೇ ಅದು ನಿಮಗೆ ಅಭ್ಯಾಸ ಆಗಿ ಓದೋದಕ್ಕೆ ಸರಾಗವಾಗಿ ಬರುತ್ತೆ ಇಲ್ಲಾಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ ಕನ್ನಡ ಯಾವತ್ತಿಗೂ ಸಹ ಓದೋದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ ನಾನು ಯಾವಾಗ ಯಾವಾಗ ಓದಿ ಅಂತ ಹೇಳ್ತೀನಿ ನಿಮ್ಮಿಂದ ಸಾಧ್ಯವಾದರೆ ಡೈಲಿ ಒಂದೊಂದು ಪೇಜ್ ಕನ್ನಡ ಓದಿ ಆಯಿತಾ ಆಗಲಿಲ್ವಾ ನಾನು ಪಾಠ ಮಾಡಿದ ದಿನ ಮಾತ್ರ ಮಿಸ್ ಮಾಡಿದಿರಾ ಕನ್ನಡನ ಓದಲೇಬೇಕು ಓಕೆ ಈಗ ನಾನು ಸ್ಟೋರಿ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ನು ಕೊಡ್ತೀನಿ ಬೇಡನೊಬ್ಬ ಪಕ್ಷಿಗಳನ್ನು ಹಿಡಿಯಲು ಕಾಳು ಹಾಕಿ ಬಲೆ ಹರಡಿದನು ಗೊತ್ತಲ್ಲ ಒಬ್ಬ ಬೇಟೆಗಾರ ಏನು ಮಾಡ್ತಾನೆ ಪಕ್ಷಿಗಳನ್ನ ಹಿಡಿಬೇಕು ಅಂತ ನೆಲದಲ್ಲಿ ಬಲೆ ಹಾಕ್ತಾನೆ ಬಲೆ ಹಾಕ್ಬಿಟ್ಟು ಬಲೆ ಬರೀ ಬಲೆ ಹಾಕಿದ್ರೆ ಪಕ್ಷಿಗಳು ಬರುತ್ತಾ ಇಲ್ಲ ಅದ್ರ ಮೇಲ್ಗಡೆ ಏನು ಮಾಡ್ತಾನೆ ಸ್ವಲ್ಪ ಕಾಳು ಚೆಲ್ತಾನೆ ಮೇಲ್ಗಡೆ ಹಾರಾಡ್ತಿರೋ ಪಕ್ಷಿಗಳು ಕೆಳಗಡೆ ಇರೋ ಕಾಳನ್ನ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅದ್ರ ಮೈಂಡ್ ಬರೀ ಕಾಳು ತಿನ್ನಬೇಕು ಅನ್ನೋದು ಮಾತ್ರ ಇರುತ್ತೆ ಸೊ ಯಾವಾಗ ಕಾಳು ನೋಡುತ್ತೆ ನೋಡಿದ ತಕ್ಷಣ ಅದು ಬೇರೆ ಏನು ಅಪಾಯದಲ್ಲಿ ಸಿಗಾಕೊಳ್ತೀನಿ ಅಂತಲೂ ಯೋಚನೆ ಮಾಡಲ್ಲ ಸಡನ್ನಾಗಿ ಏನು ಮಾಡುತ್ತೆ ಆ ಬಲೆ ಹಾಕಿರೋಂಥ ಜಾಗದಲ್ಲಿ ಇರೋಂತಹ ಕಾಳನ್ನ ತಿನ್ನೋಕ್ಕೆ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಎಷ್ಟೊಂದು ಪಕ್ಷಿ ಬಂದು ಕೂತ್ಕೋತಾವೆ ಆಮೇಲೆ ಏನು ಮಾಡ್ತವೆ ಕಾಳು ಅದರೊಳಗಡೆ ಒಂದೇ ಕಡೆ ಅಲ್ವಲ್ಲ ಹಿಂಗೆ ಹರಡಿರ್ತಾನಲ್ವಾ ಸೊ ಕಾಳು ತಿನ್ಕೊಂತ ಆ ಪಕ್ಷಿಗಳ ಕಾಲಿಗೆಲ್ಲ ಬಲೆ ಸುತ್ಕೊಂಡ್ಬಿಡುತ್ತೆ ಆಯ್ತಾ ಆಯ್ಕೊಂಡು ತಿಂತಾ ಇರ್ತವೆ ಸೊ ಹಂಗಾಗಿ ಪಕ್ಷಿಗಳ ಕಾಲಿಗೆಲ್ಲ ಬಲೆ ಸುತ್ತಾಕೊಂಡ್ಬಿಡುತ್ತೆ ಆಯಿತಾ ಆದರೆ ಪಾರಿವಾಳಗಳಿಗೆ ಬಲೆಯಿಂದ ಬಿಡಿಸ್ಕೊಳೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ಅವು ಅದು ಯೋಚನೆ ಮಾಡಲ್ಲ ಕಾಳನ್ನ ತಿನ್ಕೊಳ್ತಾ ಹಾರಕ್ಕೆ ಟ್ರೈ ಮಾಡ್ತವೆ ನೋಡಿದ್ರೆ ಕಾಲಲ್ಲೆಲ್ಲ ಬಲೆ ಸುತ್ಕೊಂಡಿರುತ್ತೆ ಸೊ ಆವಾಗ ಬಿಡಿಸ್ಕೊಳಕ್ಕೆ ಟ್ರೈ ಮಾಡ್ತವೆ ಹಾರಕ್ಕೆ ಟ್ರೈ ಮಾಡ್ತವೆ ಸಾಧ್ಯನೇ ಆಗಲ್ಲ ಯಾಕಂದರೆ ತುಂಬ ತುಂಬ ಕಷ್ಟವಾಗಿ ಅದು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ ಬಲೆ ಅದೇ ಸಮಯಕ್ಕೆ ಮೇಲ್ಗಡೆ ಒಂದು ಕಾಗೆ ಹಾರೋಗ್ತಾ ಇರುತ್ತೆ ನೋಡಿ ಪಿಕ್ಚರಲ್ಲಿ ಪಕ್ಷಿಗಳಿದ್ದಾವೆ ಬಲೆ ಇದೆ ಕಾಳು ತಿಂತಿದ್ದಾವೆ ಮೇಲ್ಗಡೆ ಒಂದು ಕಾಗೆ ಬಂದಿದೆ ಅಲ್ವಾ ಅದನ್ನು ನೋಡಿಬಿಟ್ಟು ಕಾಗೆ ಬಲೆಗೆ ಸಿಗಾಕೊಂಡಿದ್ದ ಪಾರಿವಾಳಗಳನ್ನ ನೋಡಿಬಿಟ್ಟು ಅಯ್ಯೋ ಪಾಪ ಅನಿಸುತ್ತೆ ಆಮೇಲೆ ಪಾರಿವಾಳಗಳೆಲ್ಲ ಕಾಗೆಗೆ ಸಹಾಯ ಕೇಳ್ತವೆ ಅದಕ್ಕೆ ಕಾಗೆ ಹೇಳುತ್ತೆ ನಾನೊಂದು ಐಡಿಯಾ ಕೊಡ್ತೀನಿ ನೀವು ಆ ಥರ ಮಾಡಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂದರೆ ನೀವು ಒಬ್ಬರೊಬ್ಬರೇ ಫೈಟ್ ಮಾಡಿದ್ರೆ ನೀವು ಇದನ್ನು ಬಿಡಿಸ್ಕೊಳಕ್ಕಾಗಲ್ಲ ಸೊ ನೀವಿಷ್ಟು ಜನ ಒಟ್ಟಿಗೆ ಹೋರಾಡಿದ್ರೆ ಒಗ್ಗಟ್ಟಿನಿಂದ ಅಷ್ಟು ಜನ ಒಟ್ಟಿಗೆಗೆ ನಾವೇನ್ತೀವಿ ಒಗ್ಗಟ್ಟು ಅಂತ ಕರಿತೀವಿ ಹೋರಾಡಿದ್ರೆ ನಿಮಗೆ ಒಗ್ಗಟ್ಟಿನಲ್ಲಿ ನಮಗೆ ಬಲ ಸಿಗುತ್ತೆ ಜಾಸ್ತಿ ಶಕ್ತಿ ಸಿಗುತ್ತೆ ನಾವು ಇದರಿಂದ ನೀವು ಇದರಿಂದ ಪಾರಾಗ್ಬೋದು ಸೊ ಅದಕ್ಕೆ ಎಲ್ಲರೂ ಒಟ್ಟಿಗೆ ಅಟ್ ಎ ಟೈಮ್ ನೀವೇನು ಮಾಡಿ ಮೇಲಕ್ಕೆ ಹಾರಬಿಡಿ ಅಂತ ಹೇಳುತ್ತೆ ಹಂಗಂತ ಹೇಳ್ಬಿಟ್ಟು ಅದಕ್ಕೆ ಎನ್ಕರೇಜ್ ಮಾಡುತ್ತೆ ಹುರಿದುಂಬಿಸುತ್ತೆ ಹುರಿದುಂಬಿಸು ಅಂದರೆ ಎನ್ಕರೇಜ್ ಆಮೇಲೆ ಪಾರಿವಾಳಗಳು ಎಲ್ಲ ಪ್ರಯತ್ನ ಮಾಡಿ ಒಮ್ಮೆಲೆ ಒಂದೇ ಸಲ ಬಲೆಯನ್ನು ಸೇರಿಸ್ಕೊಂಡು ಅಷ್ಟು ಜನ ಮೇಲಕ್ಕೆ ಹಾರಿಬಿಡ್ತವೆ ಆವಾಗ ಅದರಿಂದ ಹಾರಕ್ಕಾಗುತ್ತೆ ನೋಡಿ ಬರ್ಡ್ ನೋಡಿ ನೆಕ್ಸ್ಟ್ ಪೇಜ್ ನೋಡಿ ನೋಡಿ ಬಲೆಯನ್ನೂ ಸೇರಿಸ್ಕೊಂಡು ಪಾರಿವಾಳಗಳೆಲ್ಲ ಹಾರ್ತಾ ಇರೋದೊಂದು ಚಿತ್ರ ಇದೆ ಈ ಕಡೆ ಬೇಟೆಗಾರ ನಿಂತ್ಕೊಂಡು ಅಯ್ಯೋ ನನ್ನ ಪಾರಿವಾಳಗಳೆಲ್ಲ ನನ್ನ ಬೇಟೆಯೆಲ್ಲ ಮಿಸ್ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೋತಿದ್ದಾನೆ ನಿಂತ್ಕೊಂಡು ಅಲ್ವಾ ಆಮೇಲೆ ಈ ಪಾರಿವಾಳಗಳೆಲ್ಲ ಎಲ್ಲಿಗೋತವೆ ಒಂದು ಬೆಟ್ಟದ ಮೇಲೆ ಇಳಿತವೆ ಅಲ್ಲಿ ಇಳಿದು ಅಲ್ಲಾದರೂ ಬಿಡಿಸ್ಕೊಳ್ಳಬೇಕಲ್ಲ ಅಟ್ಲೀಸ್ಟ್ ಇಲ್ಲಿಂದ ಯಾಕೆ ಆರಿದ್ರು ಅಂದರೆ ಬೇಟೆಗಾರ ತೊಗೊಂಡೋಗ್ಬಿಡ್ತಾನೆ ಅಂತ ಅಲ್ಲಿ ಬೆಟ್ಟದ ಮೇಲೆ ಯಾರೂ ಇರಲ್ಲ ಸೊ ಅದಕ್ಕೋಸ್ಕರ ಅಲ್ಲಿ ಇಳಿತವೆ ಅಲ್ಲಿ ಇಳಿದ್ಮೇಲೆ ಆದರೂ ಸಹಾಯ ಬೇಕಲ್ಲ ಬಿಡಿಸ್ಕೋಬೇಕಲ್ಲ ಸೊ ಆವಾಗ ಒಂದು ಇಲಿ ತಮ್ಮ ಸಹಾಯ ಮಾಡೋಕ್ಕೆ ಬರುತ್ತೆ ಆ ಇಲಿಗಳ ಸಹಾಯದಿಂದ ಆ ಇಲಿ ಏನು ಮಾಡುತ್ತೆ ಅಲ್ಲೂ ಶಾರ್ಪ್ ಇರುತ್ತಲ್ವ ಇಲಿದು ಆ ಅಲ್ಲಿನಿಂದ ಎಲ್ಲ ಬಲೆಯನ್ನು ಕಚ್ಚಿ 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 ಹಾಕಿ ಪಾರಿವಾಳಗಳನ್ನ ಕಾಳನ್ನೆಲ್ಲ ಬಿಡಿಸಿ ಅವಕ್ಕೆ ಸಹಾಯ ಮಾಡುತ್ತೆ ಆಮೇಲೆ ಕಾಗೆಗೆ ಮತ್ತು ಇಲಿಗೆ ಇಬ್ಬರಿಗೂ ಥ್ಯಾಂಕ್ಸ್ ಹೇಳಿಬಿಟ್ಟು ಪಾರಿವಾಳಗಳು ಯಾಕಂದರೆ ಐಡಿಯಾ ಕೊಟ್ಟಿದ್ದು ಯಾರು ಕಾಗೆ ಒಟ್ಟಿಗೆ ಹರಿಬಿಡಿ ಅಂತ ಬಿಡಿಸ್ಕೊಳಕ್ಕೆ ಸಹಾಯ ಮಾಡಿದ್ದು ಯಾರು ಇಲಿ ಸೊ ಇಬ್ರಿಗೂ ಧನ್ಯವಾದ ಹೇಳಬೇಕಲ್ವಾ ನಮ್ಮ ಕಷ್ಟದಲ್ಲಿ ಯಾರು ನಮಗೆ ಸಹಾಯ ಮಾಡ್ತಾರೆ ನಾವು ಅವ್ರಿಗೆ ಯಾವಾಗಲೂ ಕೃತಜ್ಞತೆ ಹೇಳಬೇಕು ಓಕೆ ಇದು ನಮ್ಮ ಒಳ್ಳೆತನನ ನಮಗೆ ನಾವು ಎಜುಕೇಟೆಡ್ ಅನ್ನೋದಕ್ಕೆ ನಮಗೆ ತೋರಿಸ್ಕೊಡುತ್ತೆ ಸೊ ಅದಕ್ಕೆ ಬರೀ ಇವಾಗ ನೋಡಿ ಪಾರಿವಾಳಗಳು ಯಾವ ರೀತಿ ಕಾಗೆ ಮತ್ತು ಇಲಿಗೆ ಧನ್ಯವಾದಗಳನ್ನ ಹೇಳ್ತಾ ಇದೆ ಅದೇ ಥರನೇ ನಾವು ನಮ್ಮ ಜೀವನದಲ್ಲಿ ನಮ್ಮ ಕಷ್ಟಕಾಲದಲ್ಲಿ ಸಹಾಯ ಮಾಡಿದವರಿಗೆ ಯಾವತ್ತಿಗೂ ಕೃತಜ್ಞತೆ ಹೇಳಬೇಕು ಅಂದರೆ ಥ್ಯಾಂಕ್ಸ್ ನೀವು ಹೇಳ್ತೀರಲ್ಲ ಇಂಗ್ಲೀಷಲ್ಲಿ ಅದನ್ನು ಹೇಳಬೇಕು ಆವಾಗ ಸಹಾಯ ಮಾಡಿದವ್ರಿಗೂ ಸಹ ಖುಷಿಯಾಗತ್ತೆ ಅವರಿಗೆ ನೋಡು ಇವರಿಗೆ ಸಹಾಯ ಮಾಡಿದ್ದಕ್ಕೆ ನನಗೆ
ಧನ್ಯವಾದಗಳು ಹೇಳಿದ್ರು ಅಂತ ಅವರು ಖುಷಿ ಆಗ್ತಾರೆ. ಇನ್ನೊಂದ್ಸಲ ಮತ್ತೆ ಯಾರಾದರೂ ನಿಮ್ಮ ಸಹಾಯ ಯಾರಿಗಾದರೂ ಬೇಕಾದರೆ ನೀವು ಸಹ ಮಾಡೋ ಮನಸ್ಸು ನಿಮಗೂ ಬರುತ್ತೆ. ಓಕೆ, ಈ ಕಥೆಯ ನೀತಿ ಏನು ಅಂದರೆ ನೋಡಿ, ಪಾರಿವಾಳಗಳೆಲ್ಲ ಬಲೆಯಿಂದ ಇಲಿಗಳೆಲ್ಲ ಕಚ್ಚಿ ಕಚ್ಚಿ ಬಿಡಿಸಿದ ಮೇಲೆ ಹಾರಿ ಹೋಗ್ತಿದ್ದಾವೆ. ಕಾಣಿಸ್ತಾ ಇದೆಯಾ ಎಷ್ಟು ಇಲಿಗಳು ಎಲ್ಲ ಕಚ್ಚಿ ಕಚ್ಚಿ ಬಲೆನ ಕಟ್ ಮಾಡ್ತಿದ್ದಾವೆ. ಈ ಕಥೆಯ ಮಾರಲ್ ಆಫ್ ದ ಸ್ಟೋರಿ ಏನಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ, ಮತ್ತು ನಾವು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಅರ್ಥ ಆಯಿತಾ? ಸೊ ನಿಮ್ಮ ಕೆಲಸ ಇವತ್ತೇನು ಅಂದರೆ, ಈ ಪಾಠನ ಎರಡು ಸಲ ಓದಬೇಕು ಮತ್ತು ಚಿತ್ರ ಬರಿಬೇಕು. ಇಲ್ಲೊಂದು ಸ್ವಲ್ಪ ಪ್ರಶ್ನೆಗಳಿದ್ದಾವೆ, ಪೇಜ್ ಟರ್ನ್ ಮಾಡಿ, ಪೇಜ್ ನಂಬರ್ 4. ನಾನು ಇಲ್ಲಿರುವಂತಹ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ನನಗೆ ಉತ್ತರಗಳನ್ನ ಕೊಡಬೇಕು. ಅಂದರೆ ನೀವು ಕೊಡೋದು ನನಗೆ ಕೇಳಿಸಲ್ಲ, ನೀವೇ ಹಾಗೆ ಗೆಸ್ ಮಾಡಿ. ಬೇಡನು ಬಲೆಯನ್ನು ಏಕೆ ಬೀಳಿಸಿದನು? ಬೇಡನು ಬಲೆಯನ್ನು ಏಕೆ ಬೀಳಿಸಿದನು? ಪಕ್ಷಿಗಳನ್ನು ಬೇಟೆಯಾಡಲು ಬೀಳಿಸಿದನು. ಬೇಡನು ಪಾರಿವಾಳಗಳಿಗೆ ಯಾವ ಆಸೆ ತೋರಿಸಿದನು? ಯಾವ ಆಸೆ ತೋರಿಸ್ದ? ಕಾಳಿನ ಆಸೆ ತೋರಿಸ್ದ. ಪಾರಿವಾಳಗಳಿಗೆ ಬಲೆಯಿಂದ ಬಿಡಿಸಿಕೊಳ್ಳಲು ಏನು ಮಾಡಿದವು? ಒಟ್ಟಿಗೆ ಮೇಲೆ ಹಾರಿದವು, ಆಮೇಲೆ ಇಲಿಯ ಸಹಾಯ ಕೇಳಿದವು. ಕಾಗೆಯು ಪಾರಿವಾಳಗಳಿಗೆ ಏನೆಂದು ಹುರಿದುಂಬಿಸಿತು? ಒಗ್ಗಟ್ಟಿನಲ್ಲಿ ಬಲವಿದೆ, ಎಲ್ಲರೂ ಒಟ್ಟಿಗೆ ಮೇಲೆ ಹಾರಿ ಎಂದು ಹುರಿದುಂಬಿಸಿತು. ಪಾರಿವಾಳಗಳು ಬಲೆ ಸಹಿತ ಹಾರಿ ಎಲ್ಲಿ ಇಳಿದವು? ಬೆಟ್ಟದ ಮೇಲೆ ಇಳಿದವು. ಪಾರಿವಾಳಗಳು ಯಾರ ಸಹಾಯದಿಂದ ಬಲೆಯಿಂದ ಬಿಡಿಸಿಕೊಂಡವು? ಯಾರ ಸಹಾಯ? ಹಾಂ, ಇಲಿಗಳ ಸಹಾಯ. ಇಲಿಗಳು ಪಾರಿವಾಳಗಳನ್ನು ಬಲೆಯಿಂದ ಹೇಗೆ ಬಿಡಿಸಿದವು? ಇಲಿಗಳು ಚೂಪಾದ ಹಲ್ಲಿನಿಂದ ಬಲೆಯನ್ನು ಕಡಿದು ಪಾರಿವಾಳಗಳನ್ನು ಬಲೆಯಿಂದ ಬಿಡಿಸಿದವು. ಪಾರಿವಾಳಗಳು ಕಾಗೆ ಮತ್ತು ಇಲಿಗಳಿಗೆ ಏಕೆ ಧನ್ಯವಾದ ಹೇಳಿದವು? ಕಷ್ಟದಿಂದ ಪಾರು ಮಾಡಿದ್ದಕ್ಕಾಗಿ ಧನ್ಯವಾದ ಹೇಳಿದವು. ಅಪಾಯದಿಂದ ಪಾರಾದ ಪಾರಿವಾಳಗಳ ಕಥೆಯ ನೀತಿ ಏನು? ಏನು ನೀತಿ ಮರಣ ಫಸ್ತೋರಿ ಏನಿದೆ? ಒಗ್ಗಟ್ಟಿನಲ್ಲಿ ಬಲವಿದೆ, ಮತ್ತು ಕಷ್ಟದಲ್ಲಿರೋರಿಗೆ ನಾವು ಸಹಾಯ ಮಾಡಬೇಕು. ಕಾಣಿಸ್ತಲ್ಲ? ಸೊ ಇದೇ ಈ ಟೆಕ್ಸ್ಟ್ ಇವತ್ತಿನ ಸ್ಟೋರಿ. ಗೊತ್ತಾಯ್ತಲ್ಲ? ನೀವು ನಾನು ಇಲ್ಲಿ ತೋರಿಸ್ತಾ ಇರುವಂತಹ ಚಿತ್ರದ ಚುಕ್ಕಿಗಳನ್ನು ಜಾಯಿಂಟ್ ಮಾಡಿ ನೀವು ಚಿತ್ರ ಬಿಡಿಸಬೇಕು, ಮತ್ತು ಈ ಸ್ಟೋರಿನ ಎರಡು ಸಲ ಓದಬೇಕು. ಜೊತೆಗೆ ನಿಮ್ಮಿಂದ ಆದರೆ ಈ ಪ್ರಶ್ನೆಗಳಿಗೆ ಉತ್ತರನ ಬರೀರಿ. ಈ ಪ್ರಶ್ನೆಗಳಿಗೆ ನಾನು ಸಹ ಉತ್ತರನ ಬರೆದು ನಿಮಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತೀನಿ. ಆದರೆ ನೀವು ಒಂದು ಸಲ ಉತ್ತರನ ಬರೆದು ಇಟ್ಕೊಳ್ಳಿ, ನಾನು ಕಳಿಸಿದ ಮೇಲೆ ಚೆಕ್ ಮಾಡೋಕ್ಕೆ ಈಸಿ ಆಗುತ್ತೆ, ಮತ್ತು ರಾಂಗ್ ಆಗಿದ್ದರೆ ಆಮೇಲೆ ರಬ್ ಮಾಡಿ ಬರೀರಂತೆ. ಓಕೆನಾ? ಸೊ ಇವತ್ತಿಗೆ ಇದು ಎರಡು ಪೂರ್ವ ಸಿದ್ಧತಾ ಪಾಠಗಳು. ಮೊದಲನೇದು ಬಂದು ಚಿತ್ರ ಚುಕ್ಕಿ ಸೇರಿಸಿ ಚಿತ್ರ ರಚಿಸು ಒಂದು, ಅದು ಸಹ ನಿಮ್ಮ ಪೂರ್ವ ಸಿದ್ಧತಾ ಪಾಠ. ಇದು ಪಾರಿವಾಳ ಕತೆ ಇದೆಯಲ್ಲ, ಅಪಾಯದಿಂದ ಪಾರಾದ ಪಾರಿವಾಳಗಳು, ಇದು ಸಹ ನಿಮ್ಮ ಎರಡನೆಯ ಪೂರ್ವ ಸಿದ್ಧತಾ ಪಾಠ. ಸೊ ನಾನು ಇದೇ ಎರಡೇ ಪಾಠಗಳಿಗೆ ನಿಲ್ಲಿಸ್ತೀನಿ ಪೂರ್ವ ಸಿದ್ಧತಾ ಪಾಠಗಳು. ನೆಕ್ಸ್ಟು ಇನ್ನೂ ಮೂರಿದವಲ್ವಾ ನೋಡಿ, ಯಾವುದು ಗುರುವಾದ ಜೇಡರ ಹುಳು, ಆಸೆ, ಗಾಳಿಪಟ, ಇದು ಮೂರು ನಾನು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಇದು ನಿಮಗೆ ಸಿಲೆಬಸ್ ಅಲ್ಲ. ಪೂರ್ವ ಸಿದ್ಧತಾ ಪಾಠಗಳು ನಾನು ಮೊದಲನೇ ಹೇಳಿದ ಹಾಗೆ, ಮುಂಚೆನೇ ಹೇಳಿದ ಹಾಗೆ, ಸಾಕಷ್ಟು ನಮಗೆ ಟೈಮ್ ಇದ್ದಿದ್ರೆ ನಾನು ಎಲ್ಲ ಪಾಠಗಳನ್ನೂ ಫಿನಿಷ್ ಮಾಡಿ ನಿಮ್ಮ ಪೂರ್ವ ಸಿದ್ಧತಾ ಪಾಠಗಳನ್ನ ಆಮೇಲೆ ಸಿಲೆಬಸ್ ಸ್ಟಾರ್ಟ್ ಮಾಡ್ಬೋದಿತ್ತು. ಸೊ ಈಗ ಆಲ್ರೆಡಿ ಡಿಲೇ ಆಗಿದೆ. ಸೊ ಈ ಪೂರ್ವ ಸಿದ್ಧತಾ ಪಾಠಗಳನ್ನ, ಈ ಮೂರು ಪಾಠಗಳನ್ನ ನಾವು ಮಾಡೋದು ಬೇಡ, ಯಾಕಂದರೆ ಸಿಲೆಬಸ್ ಅಲ್ಲ. ನಿಮ್ಮ ಗದ್ಯ ಸ್ಟಾರ್ಟ್ ಆಗೋದು, ನಿಮ್ಮ ಪದ್ಯ ಸ್ಟಾರ್ಟ್ ಆಗೋದು ನನ್ನ ದೇಶ ನನ್ನ ಜನ ಇಲ್ಲಿಂದ ಕೆಳಗಡೆಗೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಈ ನನ್ನ ದೇಶ ನನ್ನ ಜನ ಪಾಠವನ್ನು ಓದಿ ನಿಮಗೆ ಇದರ ಅರ್ಥನ ಹೇಳ್ತೀನಿ. ಅಷ್ಟರಲ್ಲಿ ನೀವು ಇವತ್ತು ಮಾಡಿರೋ ಪಾಠನ ವರ್ಕ್ನ ಫುಲ್ಲು ಮುಗಿಸಿ, ನಿಮಗೆ ಇನ್ನೂ ಟೈಮ್ ಇದ್ದರೆ ಈ ನನ್ನ ದೇಶ ನನ್ನ ಜನ ಅಂತ ಒಂದು ಪಾಠ ಇದೆಯಲ್ಲ, ಈ ಪಾಠನ ಸಹ ನೀವು ಒಂದು ಸಲ ಓದಿ, ಪೂರ್ತಿಯಾಗಿ ಓದಿ. ಅರ್ಥ ಆಯಿತಾ? ಸೊ ಇವತ್ತಿನ ಕ್ಲಾಸ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಮತ್ತು ಮುಂದಿನ ಕ್ಲಾಸಲ್ಲಿ ನಾವು ಭೇಟಿಯಾಗೋಣ.